ಹಾಯ್ ಎಲ್ಲರಿಗೂ ನಮಸ್ಕಾರ, ಕೆಎಫ್ ಐ ಟಾಕ್ಸ್ ಗೆ ಸ್ವಾಗತ. ನಾನು ಅರುಣ್. ಫಸ್ಟ್ ಕೆಎಫ್ ಐ ಟಾಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ತುಂಬಾ ನ್ಯೂಸ್ ಕೊಡ್ತಾ ಇರ್ತೀನಿ ನಾನು. ಪೈಲ್ವಾನ್ ಸಿನಿಮಾದ ಪ್ರಮೋಷನಲ್ ಆಕ್ಟಿವಿಟೀಸ್ ಫುಲ್ ಸ್ವಿಂಗ್ ಅಲ್ಲಿ ಹೋಗ್ತಾ ಇದೆ. ಫೈನಲಿ ಪಿಕಪ್ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸುದೀಪ್ ಅವರು ಎಲ್ಲಾ ಕಡೆ ಹೋಗಿ ಪ್ರಮೋಷನಲ್ ಆಕ್ಟಿವಿಟೀಸ್ ಮಾಡ್ತಾ ಇದಾರೆ. ಸುದೀಪ್ ಅಂಡ್ ಸುನಿಲ್ ಶೆಟ್ಟಿ ಅವರು ತುಂಬಾನೇ ಹೆಲ್ಪ್ ಮಾಡ್ತಾ ಇದಾರೆ ಈ ಸಿನಿಮಾಗೆ, ಈ ಸಿನಿಮಾ ಪ್ರಮೋಷನ್ಸ್ ಅಲ್ಲಿ. ಸೊ ನಿನ್ನೆ ಕಪಿಲ್ ಶರ್ಮಾ ಶೋ ಅಲ್ಲಿ ಸುದೀಪ್ ಅಂಡ್ ಟೀಮ್, ಪೈಲ್ವಾನ್ ಅಂಡ್ ಟೀಮ್ ಇತ್ತು. ಸುದೀಪ್ ಅವರಿದ್ರು, ಸುನಿಲ್ ಶೆಟ್ಟಿ ಅವರಿದ್ರು, ಆಕಾಂಕ್ಷಾ ಅವರಿದ್ರು, ಮತ್ತೆ ಸುದೀಪ್ ವೈಫ್ ಮತ್ತೆ ಡಾಟರ್ ಕೂಡ ಹೋಗಿದ್ದು. ತುಂಬಾ ಎಂಟರ್ಟೈನಿಂಗ್ ಆಗಿತ್ತು ಶೋ, ನಾನು ಫುಲ್ ನೋಡಿದೆ, 1 hour ಶೋ. ಸೊ ಅಲ್ಲಿ ಇನ್ನೊಂದು ಸರ್ಪ್ರೈಸಿಂಗ್ ಫ್ಯಾಕ್ಟರ್ ಏನಪ್ಪಾ ಅಂದ್ರೆ, ಸುದೀಪ್ ಅವ್ರನ್ನ ಒಂದು ಹಾಡ್ ಹಾಡಕ್ ಕೂಡ ಹೇಳಿದ್ರು. ತುಂಬಾ ಚೆನ್ನಾಗಿ ಆಡಿದ್ರು, ಅಂಡ್ ಆಡಿಯನ್ಸ್ ವೇರ್ ಥರೋಲಿ ಎಂಜಾಯಿಂಗ್ ಇಟ್. ಸುದೀಪ್ ಅವರ ಟ್ಯಾಲೆಂಟ್ ಏನು ಅಂತ ಅಲ್ಲಿ ಆಡಿಯನ್ಸ್ ಗೆ ಗೊತ್ತಾಯ್ತು. ನನ್ನ ಪ್ರಕಾರ ಇಡೀ ದೇಶಕ್ಕೆ ಗೊತ್ತಾಗಿರುತ್ತೆ ನಿನ್ನೆ, ಯಾಕಂದ್ರೆ ಕಪಿಲ್ ಶರ್ಮಾ ಶೋ ಅವ್ರದ್ದು ತುಂಬಾ ಫೇಮಸ್ ಶೋ. ಸೊ ಸ್ಯಾಟರ್ಡೆ ಆಗ್ಲಿ ಸಂಡೇ ಆಗ್ಲಿ ಹಿಂದಿ ಆಡಿಯನ್ಸ್ ಟಿವಿ ಮುಂದೆ ಕುತ್ಕೊಂಡ್ಬಿಡ್ತಾರೆ ಅವ್ರ ಶೋನ ನೋಡಕ್ಕೆ. ಸೊ ಗ್ರೇಟ್ ಸ್ಟಾರ್ಟ್ ಅಂತ ಅನಿಸ್ತಾ ಇದೆ. ಇನ್ನೊಂದು ಎರಡು ಬಿಗ್ ನ್ಯೂಸ್ ಹೇಳಕ್ ಇಷ್ಟಪಡ್ತೀನಿ. ಏನಪ್ಪಾ ಅಂದ್ರೆ, 1, ಥಿಯೇಟರ್ ಲಿಸ್ಟ್ ಫೈನಲೈಸ್ ಆಗ್ತಾ ಇದೆ ಪೈಲ್ವಾನ್ ಸಿನಿಮಾಗೆ. ಫಸ್ಟ್ ಥಿಯೇಟರ್ಸ್, ಮೇಜರ್ ಥಿಯೇಟರ್ಸ್ ಲಿಸ್ಟ್ ಆಚೆ ಬಂದಿದೆ. ಯಾವ್ದಪ್ಪ ಥಿಯೇಟರ್ಸ್ ಅಂದ್ರೆ, ಮೆಜೆಸ್ಟಿಕ್ ಅಲ್ಲಿ ಸಂತೋಷ್ ಥಿಯೇಟರ್ ಮೇನ್ ಥಿಯೇಟರ್ ಆಗಿ ಇದೆ ಪೈಲ್ವಾನ್ ಸಿನಿಮಾಗೆ. ಅದ್ರ ಜೊತೆ ಊರ್ವಶೀಲ್ ಕೂಡ ಪೈಲ್ವಾನ್ ರಿಲೀಸ್ ಆಗ್ತಾ ಇದೆ. ಕಾವೇರಿ, ಮುಕುಂದ, ವೈಭವ್, ಸೊ ಈ ತರ ದೊಡ್ಡ ದೊಡ್ಡ ಥಿಯೇಟರ್ಸ್ ಅಲ್ಲಿ ಪೈಲ್ವಾನ್ ಸಿನಿಮಾ ಸೆಪ್ಟೆಂಬರ್ 12th ನಿಮ್ ಮುಂದೆ ಬರ್ತಾ ಇದೆ. ಸೊ ಲಿಸ್ಟ್ ಇನ್ನ ತುಂಬಾ ದೊಡ್ಡದಾಗುತ್ತೆ. ದಿಸ್ ಜಸ್ಟ್ ದಿ ಇನಿಷಿಯಲ್ ಲಿಸ್ಟ್, ಬಟ್ ಇಟ್ ಲುಕ್ಸ್ ಗ್ರೇಟ್. ಸೊ ಇನ್ನೊಂದು ಬಿಗ್ ನ್ಯೂಸ್ ಏನಪ್ಪಾ ಅಂದ್ರೆ, ಪ್ರಮೋಷನ್ಸ್ ಗೋಸ್ಕರ ಪೈಲ್ವಾನ್ ಟೀಮ್ ಅವರು ಸ್ಟಾರ್ ಸ್ಪೋರ್ಟ್ಸ್ ಜೊತೆ ಕೂಡ ಅಸೋಸಿಯೇಟ್ ಆಗಿದ್ದಾರೆ. ಸೊ ಪ್ರೋ ಕಬಡ್ಡಿ ಬರ್ತಾ ಇದೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ. ಸೊ ಸುದೀಪ್ ಪ್ರೋ ಕಬಡ್ಡಿ ಮ್ಯಾಚಸ್ ಅಲ್ಲಿ ಅವರು ಕೂಡ ಗೆಸ್ಟ್ ಆಗಿ ಬಂದು ಪ್ರಮೋಷನ್ಸ್ ನ ಮಾಡ್ತಾ ಇದಾರೆ. ಸೊ ವೆರಿ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಪ್ರಮೋಷನ್ಸ್. ಇದೇ ತರ ಪೇಸ್ ನ ಇನ್ನ ಜಾಸ್ತಿ ಪಿಕಪ್ ಮಾಡಿ ಇನ್ನಷ್ಟು ಸ್ಟೇಟ್ಸ್ ಅಲ್ಲಿ ಕೂಡ ಪ್ರಮೋಷನಲ್ ಆಕ್ಟಿವಿಟೀಸ್ ಸ್ಟಾರ್ಟ್ ಮಾಡಬೇಕು, ಎಸ್ಪೆಷಲಿ ಇನ್ ದಿ ಅನ್ಟಚ್ಡ್ ಮಾರ್ಕೆಟ್ಸ್ ಲೈಕ್ ವೆಸ್ಟ್ ಬೆಂಗಾಲ್, ಮಧ್ಯಪ್ರದೇಶ್ ಇರ್ಬೋದು, ಒರಿಸ್ಸಾ. ಸೊ ಇಲ್ಲ, ಯಾಕೆ ನಾನು ಮಾರ್ಕೆಟ್ ಟಚ್ ಮಾಡಬೇಕು ಅಂತ ಹೇಳ್ತಾ ಇದೀನಿ ಅಂದ್ರೆ, ಅವ್ರ ಫಿಲಂ ಇಂಡಸ್ಟ್ರೀಸ್ ಅಷ್ಟು ಸ್ಟ್ರಾಂಗ್ ಆಗಿಲ್ಲ ಇನ್ನ, ದೇ ಆರ್ ಸ್ಟಿಲ್ ಗ್ರೋಯಿಂಗ್. ಬೆಂಗಾಲ್ ಅಲ್ಲಿ ಮುಂಚೆ ಬೆಂಗಾಲಿ ಮೂವೀಸ್ ಚೆನ್ನಾಗಿ ಬರ್ತಾ ಇತ್ತು, ಬಟ್ ಇವಾಗ ದೇ ಆರ್ ನಾಟ್ ಏಬಲ್ ಟು ಕಂಪೀಟ್ ವಿತ್ ಹಿಂದಿ ಆರ್ ಸೌತ್ ಇಂಡಿಯನ್ ಲ್ಯಾಂಗ್ವೇಜಸ್. ಸೊ ಅಲ್ಲೆಲ್ಲ ಸ್ವಲ್ಪ ದೇ ನೀಡ್ ಮೋರ್ ಮೂವೀಸ್. ಸೊ ಪೈಲ್ವಾನ್ ಸಿನಿಮಾನ, ಪೈಲ್ವಾನ್ ಸಿನಿಮಾ ಆತರ ಮಾರ್ಕೆಟ್ಸ್ ನ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಒರಿಸ್ಸಾ ಅವ್ರದ್ದು ಸ್ವಂತ ಮೂವೀಸ್ ಮಾಡ್ತಿದ್ರು ಅಷ್ಟು ಯುನೋ ಆಡಿಯನ್ಸ್ ಎಕ್ಸ್ಪೆಕ್ಟೇಷನ್ಸ್ ಗೆ ರೀಚ್ ಆಗ್ತಿಲ್ಲ. ಸೊ ಈ ತರ ಮೂವೀಸ್ಗೋಸ್ಕರ ಕಾಯ್ತಾ ಇರ್ತಾರೆ ಅಲ್ಲೆಲ್ಲ. ಸೊ ಪೈಲ್ವಾನ್ ಟೀಮ್ ಅವರು ಆ ಏರಿಯಾಸ್ಗೆಲ್ಲ ರೀಚ್ ಆಗಿ ಪ್ರಮೋಷನಲ್ ಆಕ್ಟಿವಿಟೀಸ್ ನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇವೆರಡು ವಿಷಯ ಬ್ರೇಕಿಂಗ್ ನ್ಯೂಸ್. ಇವಾಗ ಥಿಯೇಟರ್ ಸೆಟಪ್ ಫೈನಲೈಸ್ ಆಗ್ತಾ ಇದೆ, ಮತ್ತೆ ಸ್ಟಾರ್ ಸ್ಪೋರ್ಟ್ಸ್ ಅಲ್ಲಿ ನಮ್ ಕಿಚ್ಚಾ ಸುದೀಪ್ ಅವರು ಬರ್ತಾ ಇದಾರೆ ಪ್ರೋ ಕಬಡ್ಡಿ ಲೀಗ್ ಮ್ಯಾಚಸ್ ನಡೆಯುವಾಗ. ಸೊ ಇನ್ನೊಂದು ಪ್ರಮೋಷನಲ್ ಸಾಂಗ್ ಕೂಡ ರಿಲೀಸ್ ಆಗ್ತಾ ಇದೆ ಇವತ್ತು, ಸುದೀಪ್ ಅವರ ಬರ್ಡೇ ಸ್ಪೆಷಲ್. ಒಂದು ಸಾಂಗ್ 1.5 crore rupees ಖರ್ಚು ಮಾಡಿದ್ರಂತೆ ಸಿನಿಮಾಗೆ, ಬಟ್ ಫಾರ್ ಸಮ್ ಅನ್ನೋನ್ ರೀಸನ್ಸ್ ಇಟ್ಸ್ ನಾಟ್ ಪಾರ್ಟ್ ಆಫ್ ದಿ ಮೂವಿ, ಬಿಕಾಸ್ ಮೂವಿನಲ್ಲಿ ಆ ಸಾಂಗ್ ಅವಶ್ಯಕತೆ ಇಲ್ಲ ಅಂತ ಡೈರೆಕ್ಟರ್ ಅವರು ಆ ಸಾಂಗ್ ನ ತೆಗೆದು ಕಟ್ ಮಾಡಿದ್ದಾರೆ ಆ ಮೂವಿಯಿಂದ. ಅದನ್ನ ಇವಾಗ ಪ್ರಮೋಷನಲ್ ಇವೆಂಟ್ಸ್ ಗೋಸ್ಕರ ಯೂಸ್ ಮಾಡ್ಕೊಂತ ಇದಾರೆ. ಟಿವಿನಲ್ಲ ಯೂಟ್ಯೂಬ್ ಅಲ್ಲಿ ಇವತ್ತು RRR ಮೋಷನ್ ಪಿಕ್ಚರ್ಸ್ ಯೂಟ್ಯೂಬ್ ಚಾನಲ್ ಅಲ್ಲಿ ರಿಲೀಸ್ ಆಗ್ತಾ ಇದೆ ಆ ಸಾಂಗ್. ರಿಲೀಸ್ ಆಗಿದ ತಕ್ಷಣ ನಾನು ರಿವ್ಯೂ ಕೂಡ ಕೊಡ್ತೀನಿ, ದಯವಿಟ್ಟು ಕೆಎಫ್ ಐ ಟಾಕ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇನ್ನಷ್ಟು ನ್ಯೂಸ್ ಸಿಗುತ್ತೆ ನಿಮ್ಗೆ, ಪ್ಲೀಸ್ ಕೀಪ್ ವಾಚಿಂಗ್ ಕೆಎಫ್ ಐ ಟಾಕ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.